ಬಸ್ಸೆಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಸಾಗರ್ ಸ್ಟೋರೀಸ್. ಮಗ ಜಸ್ಟ್ ಇನ್ನು ಎರಡು ಬಿಗ್ ಬ್ರೇಕಿಂಗ್ ಅಪ್ಡೇಟು ಬರ್ತಾ ಇದೆ ಗುರು. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಟೆಸ್ಟ್ ಮ್ಯಾಚ್ ರಿಲೇಟೆಡ್, ಒಬ್ರಿಗೆ ಇಂಜುರಿ, ಇನ್ನೊಬ್ರಿಗೆ ಫೈನು, ಬ್ಯಾನು, ಅದು ಇದು ಅಂತ ಎಲ್ಲ ಎದುರಿಕೆ ಗಿದ್ರಕ್ಕೆ ಎಲ್ಲ ಬಂದ್ಬಿಟ್ಟಿದೆ. ಇವಾಗ ಮೊದಲನೇ ಅಪ್ಡೇಟ್ ಏನಮ್ಮ ಅಂತಂದ್ರೆ, ಫಸ್ಟ್ ಇಂಜುರಿ ರಿಲೇಟೆಡ್ ಬಂದ್ಬಿಡೋಣ. ಯಾರಿಗಮ್ಮ ಇಂಜುರಿ ಆಗಿರೋದು ಅಂತಂದ್ರೆ, ಅದು ರವೀಂದ್ರ ಜಡೇಜಾಗೆ ಯಾವ ಸೈಕಲ್ ಗ್ಯಾಪಲ್ಲಿ ಇಂಜುರಿ ಆಯಿತು ಗುರು ಇವರಿಗೆ ಅಂತ ಕೇಳಿದ್ರೆ, ಬೆನ್ ಸ್ಟೋಕ್ಸ್ ಅವರು ಇವ್ರನ್ನ ರನ್ಔಟ್ ಮಾಡಿದ್ರಲ್ಲ, ಇವರು ಅಲ್ಲಿಗೆ ಮಕ ತಿರ್ಗಿಸ್ಕೊಂಡು ಹೋದ್ರಲ್ಲ, ಅಲ್ಲೇ ಇವ್ರಿಗೆ ಏನೋ ಹ್ಯಾಮ್ಸ್ಟ್ರಿಂಗ್ ಪುಲ್ ಆಗಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಹ್ಯಾಮ್ಸ್ಟ್ರಿಂಗ್ ಪುಲ್ ಆಗಿರೋದನ್ನ ಸ್ಕ್ಯಾನ್ಸ್ ಏನೋ ಮಾಡಿಸಿದ್ರಂತೆ, ಬಟ್ ಕಾಣಿಸ್ತಾ ಇಲ್ವಂತೆ, ಅಂತ ಒಂದು ಇಂಪ್ರೆಸಿವ್ ಆಗಿ ಕಾಣಿಸ್ತಾ ಇಲ್ಲ ಅಂತ ಅಪ್ಡೇಟ್ ಬರ್ತಿದೆ. ಸೆಕೆಂಡ್ ಟೆಸ್ಟ್ ಮ್ಯಾಚ್ಗೆ, ವಿಶಾಖಪಟ್ಟಣಂ ಮ್ಯಾಚ್ಗೆ ಇವರು ಅವೈಲೇಬಲ್ ಇರೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಅನ್ನೋ ಥರ ಅಪ್ಡೇಟ್ ಬರ್ತಾ ಇರೋದ್ರಿಂದ, ಇವರ ಜಾಗದಲ್ಲಿ ಯಾರು ಆಡಿದ್ರೆ, ಇವಾಗ ಮೊದಲನೇ ಮ್ಯಾಚ್ ಇವ್ರು ಆಡಿದ್ರೇ ಇವ್ರ ಹತ್ರ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬ್ಯಾಟಿಂದನೂ ಬೌಲಿಂದನೂ ಎರಡರಿಂದನೂ ಬಂದರೂ ಕೂಡ ಸೋತಿದ್ದೀವಿ. ಇನ್ ಕೇಸ್ ಇವ್ರು ಆಡಿಲ್ಲ ಅಂತಂದರೆ ಇವ್ರ ಪರವಾಗಿ ಯಾರು ಆಡ್ತಾರೆ, ಜೊತೆಗೆ ಹೆಂಗೆ ನಮ್ಮ ಟೀಮ್ ಇಂಡಿಯಾದ ಅವಸ್ಥೆ ಪದ್ಧತಿ ಹಿಂಗಾಗಿ ಹೋಗ್ಬಿಟ್ಟೈತಲ್ಲ, ಫಸ್ಟ್ ಮ್ಯಾಚ್ ಉಡಾಯಿಸ್ಕೊಂಡಿದ್ದೀವಿ, ಸೆಕೆಂಡ್ ಮ್ಯಾಚು ಕಾಲು ಎತ್ಕೊಂಡ್ಬಿಡ್ತು ಅಂದರೆ ಏನು ಗುರು ಹಿಂಗೆ ಅನ್ನೋ ಥರ ಒಂದು ಕ್ವಶನ್ ಅಂತೂ ಖಂಡಿತ ಬಂದೇ ಬರುತ್ತೆ ಗುರು. ರವೀಂದ್ರ ಜಡೇಜಾ ಏನಾದ್ರು ಈಚೆ ಹೋದ್ರು ಅಂತಾರೆ, ಇದೊಂದು ಬಿಗ್ ಲಾಸ್ ಆಗುತ್ತೆ ನಮ್ಮ ಟೀಮ್ ಇಂಡಿಯಾಗೆ. ಕಾದು ನೋಡಬೇಕು, ಹೋಪ್ಫುಲಿ ಬೇಗ ಈ ಹ್ಯಾಮ್ಸ್ಟ್ರಿಂಗ್ ಪುಲ್ ಏನಾಗಿದೆ ಇದರಿಂದ ರಿಕವರ್ ಆಗಿ ಬರಲಿ, ರನೌಟ್ ಟೈಮಲ್ಲಿ ಆಯಿತು ಅಂತ ಇವಾಗಂತೂ ಅಪ್ಡೇಟ್ ಬರ್ತಿದೆ. ಕಾದು ನೋಡಬೇಕು ಇವ್ರು ಆಡ್ತಾರೋ ಆಡೋದಿಲ್ವ ಅಂತ, ಒಟ್ಟಿನಲ್ಲಿ ಡೌಟ್ಫುಲ್ ಆಗಂತೂ ಇದೆ ಎರಡನೇ ಟೆಸ್ಟ್ ಮ್ಯಾಚಿಗೆ. ಸೊ ಓಕೆ, ಇನ್ನೂ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟು ಬರ್ತಾ ಇರೋದು, ಜಸ್ಪ್ರೀತ್ ಬುಮ್ರಾ ಅವರಿಗೆ ಒಂದು ಡಿಮೆರಿಟ್ ಪಾಯಿಂಟ್ನ ಕೊಟ್ಟಿದೆ ಐ ಸಿ ಸಿ ಕಡೆಯಿಂದ ಬರ್ತಾರಂತ ಅಪ್ಡೇಟು. ಏನು ಗುರು ಅಂತ ತಪ್ಪನ್ನ ಮಾಡಿದರೆ, ಇವರು ಬ್ರೀಚ್ ಮಾಡಿದಾರಂತೆ ಐ ಸಿ ಸಿ ಕೋಡ್ ಆಫ್ ಕಂಡಕ್ಟ್ನ, ಒಂದು ಅಪರಾಧ ಮಾಡಿದ್ದಾರೆ ಅಂತ. ಲೆವೆಲ್ 1 ಅಫೆನ್ಸ್ ಅಂಡರ್ಲ್ಲಿ ಇವಾಗ ಬುಕ್ ಆಗಿದ್ದಾರೆ ಐ ಸಿ ಸಿ ಕಡೆಯಿಂದ. ಈ ಅಫೆನ್ಸ್ ಏನಾದರೂ 3 ಅಥವಾ 4 ಅಫೆನ್ಸ್ ಏನಾದರೂ ನೆಕ್ಸ್ಟ್ 24 ತಿಂಗಳಲ್ಲಿ ಏನಾದರೂ ಆಯಿತು ಅಂತ ಅಂದರೆ, ಅಂದರೆ 2 ವರ್ಷದಲ್ಲಿ ಏನಾದರೂ ಅಫೆನ್ಸ್ಗಳು ಜಾಸ್ತಿ ಮಾಡಿದ್ರು ಅಂತಾರೆ, ಫಸ್ಟ್ ಅಫೆನ್ಸ್ಗೆ ಇವರು ಬುಕ್ ಆಗಿದ್ದಾರೆ. ಲಾಸ್ಟ್ 24 ತಿಂಗಳುಗಳಿಂದ ಯಾವುದೇ ರೀತಿಯ ಅಫೆನ್ಸ್ ಇವರು ಮಾಡಿರಲಿಲ್ಲ, ಇದು ಫಸ್ಟ್ ಅಫೆನ್ಸ್ ಲಾಸ್ಟ್ 2 ವರ್ಷದಲ್ಲಿ ಜಸ್ಪ್ರೀತ್ ಬುಮ್ರಾ ಅವ್ರದ್ದು ಇಂಟರ್ನ್ಯಾಷನಲ್ ಫಾರ್ಮೆಟಲ್ಲಿ. ಇನ್ ಕೇಸ್ ಏನಾದರೂ ಈ ಅಫೆನ್ಸ್ಗಳು ಜಾಸ್ತಿ ಆಯ್ತಾ ಹೋಗ್ತು ಅಂತಂದರೆ ಇವರು ಬ್ಯಾನ್ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ ಅಂತ ಐ ಸಿ ಸಿ ಅವರು ರಿಪೋರ್ಟ್ ಮಾಡಿದ್ದಾರೆ. ಏನು ಗುರು ಅಂಥ ತಪ್ಪನ್ನ ಮಾಡಿದ್ರು ಅಂತ ಕೇಳಿದ್ರೆ, ಆರ್ಟಿಕಲ್ ಐ ಸಿ ಸಿದು ಕೋಡ್ ಆಫ್ ಕಂಡಕ್ಟ್ ಪ್ರಕಾರ ಆರ್ಟಿಕಲ್ 2.12 ಇವರು ಬ್ರೀಚ್ ಮಾಡಿದಾರಂತೆ. ಅದ್ರ ಪ್ರಕಾರ ಇವರು ಇನ್ಅಪ್ರೋಪ್ರಿಯೇಟ್ ಫಿಸಿಕಲ್ ಕಾಂಟ್ಯಾಕ್ಟ್ ವಿತ್ ಅ ಪ್ಲೇಯರ್, ಇದ್ರ ಅಂಡರಲ್ಲಿ ಬುಕ್ ಆಗಿದ್ದಾರೆ. ಯಾವುದೇ ಪ್ಲೇಯರ್ ಆಗಿರಲಿ, ಸಪೋರ್ಟ್ ಸ್ಟಾಫ್ ಆಗಿರಲಿ, ಯಾರೇ ಆಗಿರಲಿ, ಫಿಸಿಕಲ್ ಕಾಂಟ್ಯಾಕ್ಟ್ನ ಮಾಡಬಾರ್ದು ಆಟ ಆಡಬೇಕಾದ್ರೆ ಅನ್ನೋದು ರೂಲ್ ಇದು. ಯಾವಾಗವರು ಫಿಸಿಕಲ್ ಕಾಂಟ್ಯಾಕ್ಟ್ ಮಾಡೋರು ಏನು ಹೊಡೆದ್ಬಿಟ್ರೆ ತದಕ್ಬಿಟ್ರೆ ಯಾರಿಗಾರ ಹೋಗ್ಬಿಟ್ಟಲ್ಲಿ ಅಂತ ಕೇಳ್ಬೋದು ನೀವು. ಇದು ಆಗಿರೋದಲ್ಲಿ ಅಂತಂದರೆ 81ನೇ ಓವರ್ ಇಂಗ್ಲೆಂಡ್ನ ಸೆಕೆಂಡ್ ಇನ್ನಿಂಗ್ಸ್ನ 81ನೇ ಓವರ್ ಓಲಿ ಪೋಪ್ ಬ್ಯಾಟಿಂಗ್ ಆಡ್ತಾ ಇರಬೇಕಾದ್ರೆ, ಇವರು ಅಂದರೆ ಓಲಿ ಪೋಪ್ ರನ್ ಓಡಿ ಬರ್ತಾ ಇರ್ತಾರೆ, ಇವರು ಹೋಗ್ಬಿಟ್ಟು ಅವ್ರನ್ನ ಅಬ್ಸ್ಟ್ರಕ್ಟ್ ಮಾಡ್ತಾರೆ, ಹೋಗ್ಬಿಟ್ಟು ಅವ್ರಿಗೆ ಡಿಚ್ಚಿ ಹೊಡೆಯೋ ಥರ ಹೋಗ್ತಾರೆ. ಅಲ್ಲೊಂದು ಸ್ವಲ್ಪ ಫಿಸಿಕಲ್ ಕಾಂಟ್ಯಾಕ್ಟ್ ಆಯಿತು, ಇವರೇ ಒಂಥರ ಇಂಟೆನ್ಷನಲಿ ಹೋದರು, ಅದನ್ನು ಇವರು ಕೂಡ ಇವಾಗ ಒಪ್ಕೊಂಡಿದ್ದಾರೆ. ಅದರಿಂದ ಯಾವುದೇ ರೀತಿಯ ಹೇರಿಂಗ್ಸು ಬೇಡ ಅಂತ ಐ ಸಿ ಸಿ ಅವರು ನಿರ್ಧಾರ ಮಾಡಿದರೆ. ಇಲ್ಲ ಅಮ್ಮ ನಾನೇನೂ ಮಾಡೇ ಇಲ್ಲ ಆ ಥರ ಅಂತ ಇವರೇನಾದರೂ ಈ ಥರ ಅಪರಾಧನ ಇವ್ರ ಮೇಲೆ ಹೇರಿ ಅವರೇನಾದ್ರು ಒಪ್ಕೊಂಡಿಲ್ಲ ಅಂತಂದರೆ, ಅವಾಗ ಅವ್ರು ಬಂದು ಮಾತಾಡಿದ್ದನ್ನು ಪ್ರೂವ್ ಮಾಡ್ಕೋಬೇಕಾಗಿತ್ತು. ಇಲ್ಲ ಗುರು ನಾನು ತಪ್ಪು ಮಾಡಿಲ್ಲ, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೋಬೇಕಾಗಿತ್ತು. ಬಟ್ ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವ್ರು ಒಪ್ಕೊಂಡಿದ್ರೆ ಇಲ್ಲಿ ತಪ್ಪು ಮಾಡಿದ್ರೆ ನೀವು ಕೊಟ್ಟರೋದು ಕರೆಕ್ಟಾಗಿದೆ ಅಂತ. ಈ ತಪ್ಪನ್ನ ಕಂಡಿಡಿದ್ಬಿಟ್ಟು ಕೊಟ್ಟರೋದು ಯಾರು ಅಂತಂದರೆ ಐ ಸಿ ಸಿ ಅಫಿಷಿಯಲ್ಸು, ಅಂದರೆ ಮ್ಯಾಚ್ ರೆಫ್ರಿ ಅವರು ನಿರ್ಧಾರ ಮಾಡಿಬಿಟ್ಟು ಕೊಟ್ಟಿದ್ದಾರೆ ಇದು ಫಿಸಿಕಲ್ ಕಾಂಟ್ಯಾಕ್ಟು ಆಗಿದೆ ಗುರು, ಜಸ್ಪ್ರೀತ್ ಬುಮ್ರಾ ಮಾಡಿದ್ದು ತಪ್ಪು ಅಂತ. ಫಿಸಿಕಲ್ ಕಾಂಟ್ಯಾಕ್ಟ್ನ ನಾನು ಡಿಸ್ಪ್ಲೇ ಮಾಡಿದ್ದೀನಿ ಇಮೇಜಲ್ಲಿ. ಸೊ ಈ ಫಿಸಿಕಲ್ ಕಾಂಟ್ಯಾಕ್ಟ್ನ ಒಂಥರ ನೆಗೆಟಿವ್ ಆಗಿ ತೊಗೊಂಡು 1 ಅಫೆನ್ಸ್ ಅಂಡರ್ಲಿ ಬುಕ್ ಮಾಡಿದ್ದಾರೆ. ಅದು ಹೇಳಿದ್ನಲ್ಲ, 4 ಅಫೆನ್ಸ್ ಏನಾದರೂ ಆಯಿತು ಅಂತಂದರೆ ಸಸ್ಪೆನ್ಷನ್ನು ಅಥವಾ ಬ್ಯಾನ್ ಆಗುತ್ತೆ ಅಂತ ಐ ಸಿ ಸಿ ಅವರನ್ನು ರಿಪೋರ್ಟ್ ಮಾಡಿದ್ದಾರೆ. ಸೊ ಇದೇನು ಹೊಸದೇನಲ್ಲ, 1 ಅಫೆನ್ಸು 2 ಅಫೆನ್ಸ್ ಎಲ್ಲ ನೋಡ್ಬಿಟ್ಟಿದ್ದೀವಿ ನಾವು, ಐ ಪಿ ಎಲ್ ನೋಡಿದ್ದೀವಿ, ಇಲ್ಲೂ ಕೂಡ ನೋಡಿದ್ದೀವಿ. ಸೊ ಯಾವುದೇ ಅಫೆನ್ಸ್ ಮಾಡ್ಕೊಂಡಂಗೆ ಇರಲಿ ಅಷ್ಟೇ ಜಸ್ಪ್ರೀತ್ ಬುಮ್ರಾ ಗೋಯಿಂಗ್ ಫಾರ್ವರ್ಡ್ ಅಷ್ಟೇ. ಒಟ್ಟಲ್ಲಿ ಇವೆಲ್ಲ ಚಿಲ್ಲರೆ ಮ್ಯಾಟ್ರು ಅಂತ ಅನ್ನಿಸ್ಬೋದು, ಬಟ್ ಪ್ಲೇಯರ್ಸ್ಗಳಿಗೆ ಒಂಥರ ಸೀರಿಯಸ್ ಮ್ಯಾಟ್ರೇನೇ ಇದು. ಏನು ಗುರು ಇನ್ನೊಂದು 2-3 ಅಫೆನ್ಸ್ ಏನಾರು ಅಚಾನಕ್ಕಾಗಿ ಗೊತ್ತಿಲ್ಲದೆ ಆಗಿರೋವಂಥದ್ದು, ಏನು ಇಂಟೆನ್ಷನಲಿ, ಹೌದು ಇಂಟೆನ್ಷನಲಿ ಹೋಗಿರ್ತಾರೆ, ಸ್ವಲ್ಪ ಸ್ಲೆಡ್ಜ್ ಗಿಜ್ ಮಾಡೋಣ ಔಟ್ ಆಗಲಿ ಬೇಗ, ಯಾಕಂದರೆ ಓಲಿ ಪಪ್ಪು ಹಂಗೆ ನಿಂತ್ಕೊಂಡು ಆಡ್ತಾ ಇದ್ರು, ಬೇಗ ಔಟ್ ಮಾಡಬೇಕು ಅಂದರೆ ಸ್ವಲ್ಪ ಸ್ಲೆಡ್ಜ್ ಮಾಡಬೇಕು, ಸ್ಲೆಡ್ಜ್ ಮಾಡುವಂಥ ಇದರಲ್ಲಿ ಬರೋದಲ್ಲಿ ಲೈಟಾಗಿ ಒಂದು ಸ್ವಲ್ಪ ಫಿಸಿಕಲ್ ಕಾಂಟ್ಯಾಕ್ಟ್ ಆಯಿತು ಅಲ್ಲಿ. ಅದನ್ನು ತೊಗೊಂಡು ಐ ಸಿ ಸಿ ಅವರು ಮ್ಯಾಚ್ ರೆಫ್ರಿ ತೊಗೊಂಡು ತಗೊಳ್ರಪ್ಪ ಹೊಡಿರಪ್ಪ ಜಸ್ಪ್ರೀತ್ ಬುಮ್ರಾ ಮೇಲೆ ಒಂದು ಕೇಸು ಅಂತ ಹಾಕಿಟ್ಟಿದ್ದಾರೆ ಅಷ್ಟೇ. ಜೊತೆಗೆ 50% ಆಫ್ ದ ಮ್ಯಾಚ್ ಫೀಸ್ನ ಫೈನ್ ಆಗಿ ಕೂಡ ಹಾಕಿದ್ದಾರೆ ಬುಮ್ರಾಗೆ. ಇದಿಷ್ಟು ಬರ್ತಾ ಇರೋಂಥ ಅಪ್ಡೇಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮ್ಯಾಚ್ ರಿಲೇಟೆಡ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್, ಬಾಯ್.